ಇದು ನನ್ನ ಕುಟುಂಬ. ನನ್ನ ಅಟ್ಟಿಗಿನ್ನೂ ಹಿರಿ ಸೊಸೆ ಬಂದಿಲ್ಲ. ಇವಳು ನನ್ನ ಕಿರಿ ಮಗನ ಹೆಂಡ್ರು. ಕಿರಿ ಸೊಸೆ ನನ್ನ ಹಿರಿ ಮಗ ರುದ್ರಂಗೆ ಮದುವೆ ಆಗ್ಲ ಮಗ ಅಂದ್ರೆ ಪೈಲ್ವಾನ್ ಆಗಿ ಸಾಧನೆ ಮಾಡೋ ಗಂಟ ಲಗ್ನ ಆಗಕ್ಕಿಲ್ಲ ಅಂದಿದ್ದ. ಅದಕ್ಕೆ ಈ ದಿನ ಸುಮ್ಕಿದ್ದೆ. ಈಗ ಲಗ್ನ ಕಟ್ಟೋ ಕಾಲ ಕೂಡ್ ಬಂದೈತೆ. ಈ ಅಟ್ಟಿಗೆ ಹಿರಿ ಸೊಸೆ ಆಗಿ ಬರೋ ಹುಡುಗಿ ದಿಟ್ವಾಗ್ಲೂ ಪುಣ್ಯವಂತೆ. ಯಾಕೆಂದ್ರೆ ನನ್ನ ನಂತರ ಈ ಅಟ್ಟಿ ಅಧಿಕಾರ ಎಲ್ಲ ನನ್ನ ಹಿರಿ ಸೊಸೆಗೇನೆ. ಅವಳಿಗೆ ಅಧಿಕಾರ ಅನ್ನೋದಾದ್ರೆ ನಾನೇನು ಅಡುಗೆ ಉಪ್ಪು ಖಾರ ಹಾಕೊಂಡಿರ್ಬೇಕಾ? ಶುರುವಾಗ್ಲಿ. ನನ್ನ ಮಗನ ಮನ್ಸು ಗೆದ್ದವಳು ಈ ಮನೆ ಒಡತಿ ಆಗ್ತಾಳೆ. ಈ ಹುಡುಗಿ ಕರುನಾಡ ಕುವರಿ, ಕೃಷ್ಣ ಸುಂದರಿ, ಮಾತ ಬೆಳ್ಳಿ, ಮೌನ ಬಂಗಾರ. ಓದಿರೋದು 10 ಕ್ಲಾಸು, PUCನಲ್ಲಿ 3 ಪಾಸು 3 ಲಾಸು. ನಾನು ಹಾಡು ಹೇಳಿ ರುದ್ರೇಗೌಡ್ರನ್ನ ಹೊಲ್ಸ್ಕೊಂತೀನಿ. ಹೇಳವ. ನೀವು ಅಂದ್ರೆ ಅಟ್ಟಿ ಬಿಟ್ಟು ಓಡ್ ಬರ್ತೀನಿ, ನೀವು ಅಂದ್ರೆ ಕೈಗೆ 3 ಮಕ್ಳು ಕೊಡ್ತೀನಿ, ನೀ ಕುಡ್ಕೊಂಡ್ ಬಂದ್ರು ನಿನ್ಗಾಗಿ ಕಾಯ್ತಿರ್ತೀನಿ. ರುದ್ರಪ್ಪ ರುದ್ರಪ್ಪ ಇದೆ ಬಾಗ್ಲು ತೆಗಿಯಪ್ಪ, ಲವ್ ಆಗೈತೆ ನಿನ್ ಮೇಲೆ, ಲವ್ ಆಗೈತೆ ನಿನ್ ಮೇಲೆ. ಇಲ್ಲಿ 2ನೇವಳು ತುಂಗ. ಇವಳು ನೋಡ್ದನಾಗ್ತಾನೆ ಮಂಗ. ನಮ್ಮ ರುದ್ರೇಗೌಡರು ಮಾಡಿದ್ರೆ ಇವಳ ಸಂಘ, ಇವ್ರ ಜೀವನ ಪಾವನ ಗಂಗಾ. ಓದಿರೋದು ಡಿಗ್ರಿ, 3 ವರ್ಷ ಬುಗ್ರಿ. ನಮಸ್ಕಾರ ಅತ್ತೆವೋ, ಸೊಸೆ ಮಾಡ್ಕೊಳ್ರಿ ನನ್ನ, ನಿಮ್ಮ ಮಟ್ಟಿಲ್ ಬೇಯಿಸ್ತೀನಿ ಅನ್ನ. ಅದಕ್ಕೂ ಮುನ್ನ ಕದಿರಿ ರುದ್ರೇಗೌಡ್ರು ಮಂಜುನ. ಅಯ್ಯೋ ಏನ್ ಗುರು ಎಲ್ಲ ತಲೆನೋವು ಮಾತ್ರೆಗಳು. ಏ ಬಾರೋ ಬಾರೋ ರಣಧೀರ, ಹಾಕು ಕೈಲಿರೋ ಹೂವಿನ ಹಾರ, ಆಗೋ ನನ್ನ ಹಾಳೋ ಸರದಾರ, ಮಾಡ್ತೀನಿ ನಿನ್ ಜೊತೆ ಸಂಸಾರ. ಸಂಸಾರ ಅಂತ ಸಂಸಾರ, ಇವೆಲ್ಲ ಭೂಮಿ ಭಾರ. ಮೂರನೇವಳು ಮೋಹಿನಿ. ಮೌನವಾಗಿದ್ರೆ ಅರಗಿಣಿ, ಕೋಪ ಬಂದ್ರೆ ಸಿಂಹಿಣಿ. ನಾನು ಡ್ಯಾನ್ಸ್ ಮಾಡ್ತೀನಿ.